ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಎಷ್ಟೇ ಹಳೆ ಕಫ ಇರಲಿ ನೀರಿನ ಥರ ಕರಗಿ ಹೋಗಲು ನಮ್ಮ ಮನೆಯಲ್ಲೇ ಇರುವಂತಹ ಕೆಲವೊಂದು ಐಟಮನ್ನು ಉಪಯೋಗಿಸಿ ಮಾಡುವಂತಹ ಒಂದು ಕಷಾಯ ರೆಸಿಪಿಯನ್ನು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಯಾವುದೇ ಕೆಮಿಕಲ್ಸ್ ಇಲ್ಲ. ಇವಾಗೆಲ್ಲ ಎಲ್ಲ ಕಡೆ ಚಳಿ, ಎಲ್ಲರಿಗೆ ಜ್ವರ, ಕೆಮ್ಮು, ಕಫ ಎಲ್ಲ ಇದೆ. ನಮಗೆ ಕೆಮ್ಮು ಶೀತ ಶುರುವಾಗುವ ದಿನವೇ ನಾವು ಇದೇ ರೀತಿ ಕಷಾಯವನ್ನು ಮಾಡಿ ಕುಡಿದ್ರೆ ತುಂಬ ಉತ್ತಮ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾವ ರೀತಿ ಇದನ್ನು ಸೇವಿಸಬೇಕು ಅಂತ ನಾನು ಡೀಟೇಲಾಗಿ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡದೆ ನೋಡಿ. ತುಂಬ ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಕಷಾಯ ಇದು. ನೋಡಿ, ಈ ಕಷಾಯ ಮಾಡಲು ಫಸ್ಟಿಗೆ ನಮಗೆ ಬೇಕಾದ್ದು 4 ಎಸಳು ಬೆಳ್ಳುಳ್ಳಿ. ಇದು ದೊಡ್ಡವರಿಗೆ ಬೇಕಾದ 1 ಲೋಟ ಕಷಾಯ ಮಾಡಲು ಬೇಕಾದಂತಹ ಕ್ವಾಂಟಿಟಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. 4 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ ಮತ್ತು ಒಂದು ನಿಂಬೆಹಣ್ಣು. ನೋಡಿ, ಶುಂಠಿಯ ಸಿಪ್ಪೆಯನ್ನೆಲ್ಲ ಕ್ಲೀನಾಗಿ ತೆಗಿಬೇಕು. ಅದೇ ರೀತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಸಹ ಕ್ಲೀನಾಗಿ ತೆಗೆದು ಚೆನ್ನಾಗಿ ನೀರಲ್ಲಿ ನಾವಿದನ್ನೆಲ್ಲ ತೊಳಿಬೇಕು ಫಸ್ಟಿಗೆ. ನೋಡಿ, ನಾನು ಶುಂಠಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಅದೇ ರೀತಿ ಬೆಳ್ಳುಳ್ಳಿಯನ್ನು ಸಹ ನಾವು ಸಿಪ್ಪೆ ತೆಗಿಬೇಕು. ಇವಾಗೆಲ್ಲ ಒಂದು ಜ್ವರ ಬಂದು ಅಥವಾ ಶೀತ ಬಂದು ಕೆಮ್ಮು ಶುರುವಾದರೆ 3 ತಿಂಗಳು ಖಂಡಿತ ಕೆಮ್ಮು ಇದ್ದೇ ಇರುತ್ತೆ. ಎಷ್ಟು ಕೆಮ್ಮಿ ನಮಗೆ ಸಾಕಾದರೂ, ಮದ್ದು ಕುಡಿದು ಸಾಕಾಗಿದ್ರೂ ಕೆಮ್ಮು ಅಂತೂ ಹೋಗೋದಿಲ್ಲ. ಅದಕ್ಕೆ ನಾವು ಸುಮ್ಮನೆ ಆ್ಯಂಟಿಬಯೋಟಿಕ್ಸ್, ಅದೇ ಮೆಡಿಕಲಿಂದ ಮದ್ದೆಲ್ಲ ತಂದು ತಿನ್ನೋದಕ್ಕಿಂತ ಇದೇ ರೀತಿ ನಮ್ಮ ಅಜ್ಜಿಯಂದಿರ ಕಾಲದಲ್ಲಿ ಮಾಡ್ತಿದ್ದಂತಹ ಮನೆಮದ್ದುಗಳನ್ನು ಮಾಡಿ ಕುಡಿದ್ರೆ ಅದು ತುಂಬ ಒಳ್ಳೆಯದು. ಬೇಗ ನಮ್ಮದು ಕೆಮ್ಮು ಕೂಡ ವಾಸಿಯಾಗುತ್ತೆ. ನೋಡಿ, ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ನಿಂಬೆಹಣ್ಣು ಇದನ್ನು ನಾವು ನೀರಿಗೆ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಿ ತೆಗಿಬೇಕು. ಇನ್ನು ಈ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಒಂದು ಕುಟ್ಟುವ ಕಲ್ಲಲ್ಲಿ ಹಾಕಿ ಚೆನ್ನಾಗಿ ನಾವಿದನ್ನು ಕುಟ್ಟಿ ತೆಗಿಬೇಕು. ಅದನ್ನು ಜಜ್ಜಬೇಕು. ಶುಂಠಿ ಇಷ್ಟು ಬೇಡ ನಮಗೆ. 1 ಲೋಟ ಕಷಾಯ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸಣ್ಣ ಪೀಸು ಶುಂಠಿ ಸಾಕು. ಶುಂಠಿಯನ್ನು ಹಾಕಿದ್ದೀನಿ. ಶುಂಠಿಯನ್ನು ಫಸ್ಟಿಗೆ ನಾವು ಚೆನ್ನಾಗಿ ಅದನ್ನು ಜಜ್ಜಬೇಕು. ಇನ್ನು ಇದರೊಟ್ಟಿಗೆ ನಾವು ಕ್ಲೀನ್ ಮಾಡಿ ಇಟ್ಟಿರುವಂತಹ ಬೆಳ್ಳುಳ್ಳಿಯನ್ನು ಸಹ ಹಾಕಿ ಚೆನ್ನಾಗಿ ಜಜ್ಜಬೇಕು. ನಮ್ಮ ಅಜ್ಜಿಯಂದಿರೆಲ್ಲ ವಿಧವಾದ ಕಷಾಯಗಳನ್ನು ಮಾಡಿ ಕುಡಿತಾ ಇದ್ವಿ. ಈ ಕಷಾಯ ನಮಗೆ ಕಫಕ್ಕೆ ಮಾತ್ರ ಅಲ್ಲ, ನಮ್ಮದು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡಲಿಕ್ಕೆ ಸಹ ಇದು ತುಂಬ ಒಳ್ಳೆಯದು. ನೋಡಿ, ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ಸೈಡ್ಗೆ ಇಟ್ಟಿದ್ದೀನಿ. ಇನ್ನು ನಿಂಬೆಹಣ್ಣು ಇದು ಒಂದು ದೊಡ್ಡ ನಿಂಬೆಹಣ್ಣು. ಇದರ ಅರ್ಧ ಭಾಗ ಸಾಕು ನಮಗೆ. 1 ಲೋಟ ಕಷಾಯ ಮಾಡಲಿಕ್ಕೆ ಅರ್ಧ ಭಾಗ ಸಾಕು. ಸಿಪ್ಪೆ ಸಮೇತ ಈ ನಿಂಬೆಹಣ್ಣನ್ನು ನಾವು ಕಟ್ ಮಾಡಿ ಹಾಕಬೇಕು. ನಿಂಬೆಹಣ್ಣಿನ ರಸ ಮಾತ್ರ ಅಲ್ಲ, ಈ ಸಿಪ್ಪೆ ಸಮೇತ ಇದೇ ರೀತಿ ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕಬೇಕು. ಆವಾಗ ಅದರ ಎಫೆಕ್ಟ್ ತುಂಬ ಒಳ್ಳೆಯದು. ಕಫವನ್ನು ಬುಡ ಸಮೇತ ಕೀಳಲು ಈ ಥರ ಸಿಪ್ಪೆ ಸಮೇತ ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕೋದು ತುಂಬ ಒಳ್ಳೆಯದು. ಇನ್ನು ಒಂದು ಪಾತ್ರೆಗೆ ಕಟ್ ಮಾಡಿ ಇಟ್ಟಿರುವಂತಹ ನಿಂಬೆಹಣ್ಣನ್ನು ಹಾಕಿದ್ದೀನಿ. ಅದೇ ರೀತಿ ನಾವು ಜಜ್ಜಿ ಇಟ್ಟಿರುವಂತಹ ಶುಂಠಿ ಬೆಳ್ಳುಳ್ಳಿಯನ್ನು ಸಹ ಇದಕ್ಕೆ ಹಾಕಿದ್ದೀನಿ. ಇನ್ನು ನಾವಿದಕ್ಕೆ ಹಾಕಬೇಕಾದ್ದು ಸ್ವಲ್ಪ ಒಳ್ಳೆ ಮೆಣಸು, ಅಂದರೆ ಪೆಪ್ಪರ್ ಪುಡಿ ಹಾಕೋದು ಬೇಡ. ಹೋಲ್ ಪೆಪ್ಪರ್ ಹಾಕಿದರೆ ತುಂಬ ಒಳ್ಳೆಯದು. ನಿಮ್ಮ ಹತ್ರ ಇಡೀ ಪೆಪ್ಪರ್ ಇಲ್ಲ ಅಂದರೆ, ಒಳ್ಳೆ ಮೆಣಸು ಇಲ್ಲ ಅಂದರೆ ಪುಡಿಯನ್ನು ಸಹ ಹಾಕ್ಬೋದು. ಆದರೆ ನಾನು ಪ್ರಿಫರ್ ಮಾಡೋದು ಇಡೀ ಪೆಪ್ಪರ್, ಒಳ್ಳೆ ಮೆಣಸನ್ನು. ಈಗ ಅಂಗಡಿಯಲ್ಲೆಲ್ಲ 10 ರೂಪಾಯಿಗೆ ಸಣ್ಣ ಪ್ಯಾಕೆಟೆಲ್ಲ ಇಡೀ ಪೆಪ್ಪರ್ ಸಿಗುತ್ತೆ ನಮಗೆ. ಅದನ್ನು ಸಹ ತಂದು ಉಪಯೋಗಿಸಿದ್ರೂ ಆಗುತ್ತೆ. ಪೆಪ್ಪರನ್ನು ಸಹ ನಾವು ಇದೇ ರೀತಿ ಅದನ್ನು ಜಜ್ಜಿ ಹಾಕಬೇಕು. ಆವಾಗ ಅದರದ್ದು ಸ್ವಲ್ಪ ಖಾರ ಇರಬೇಕು. ನಮ್ಮದು ಇದು ಕಷಾಯ ಪೆಪ್ಪರೆಲ್ಲ ನಮ್ಮದು ಕಫಕ್ಕೆ ತುಂಬ ಒಳ್ಳೆಯದು. ಪೆಪ್ಪರನ್ನು ಸಹ ನಾನು ಇದೇ ರೀತಿ ಪುಡಿ ಮಾಡಿ ತೆಗೆದಿದ್ದೀನಿ. ಇನ್ನು ಇದನ್ನು ಸಹ ನಾವು ಕಷಾಯ ಮಾಡುವ ಪಾತ್ರೆಗೆ ಹಾಕಬೇಕು. ನೋಡಿ, ನಾನು ಹೇಳ್ದಲ್ಲ, ನಿಮ್ಮ ಹತ್ರ ಇಡೀ ಪೆಪ್ಪರ್ ಇಲ್ಲ ಅಂದರೆ ಪುಡಿಯನ್ನು ಹಾಕ್ಬೋದು. ಆದರೆ ಒಳ್ಳೆಯದು ಇಡೀ ಪೆಪ್ಪರನ್ನು ಜಜ್ಜಿ ಅಥವಾ ಪುಡಿ ಮಾಡಿ ಹಾಕೋದು. ಇನ್ನಿದಕ್ಕೆ 2 ಲೋಟ ನೀರನ್ನು ಹಾಕಬೇಕು. ನಾನಿವಾಗ 2 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಕುದಿಸಿ 1 ಲೋಟ ನೀರು ಆಗಬೇಕಿದು. ಆವಾಗ ನಮ್ಮದು ಕಷಾಯ ಒಳ್ಳೆ ರಿಸಲ್ಟ್ ಕೊಡೋದು. ನೋಡಿ, ನಾನಿವಾಗ 2 ಲೋಟ ನೀರನ್ನು ಹಾಕಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇನ್ನಿದನ್ನು ಸ್ಟವ್ ಮೇಲೆ ಇಟ್ಟು
ನಾವು ಕುದಿಸುವಾಗ ಸಹ ಒಮ್ಮೆಲೆ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನು ಕುದಿಸಿ ಬೇಗ 1 ಲೋಟ ನೀರು ಮಾಡೋದಲ್ಲ. ಫಸ್ಟಿಗೆ ನಾವು ಇದನ್ನು ಸ್ಟವ್ ಮೇಲೆ ಇಟ್ಟು ಕುದಿ ಬಂದ ಮೇಲೆ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಸ್ಲೋ ಫ್ಲೇಮಲ್ಲಿ ಅದು ಕುದೀತಾ 1 ಲೋಟ ನೀರು ಆಗಬೇಕು. ಒಮ್ಮೆಲೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ಕುದಿಸಿ 1 ಲೋಟ ನೀರು ಮಾಡೋದಲ್ಲ, ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಮಧ್ಯೆ ಈ ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಮಧ್ಯೆ ಇದೇ ರೀತಿ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಮಧ್ಯೆ ಒಂದು ಸತಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಪುನಃ ಕವರ್ ಮಾಡಿ ಇಟ್ಟು 1 ಲೋಟ ನೀರು ಆಗುವಷ್ಟು ನಾವಿದನ್ನು ಕುದಿಸಬೇಕು. ಮುಚ್ಚಿಟ್ಟು ಕುದಿಸಬೇಕು, ಹಾಗೆ ಓಪನ್ ಮಾಡಿ ಇಟ್ಟು ಇದನ್ನು ಕುದಿಸಬಾರ್ದು. ಇವಾಗ ನೋಡಿ ನಮ್ಮದು ಕಷಾಯ ಎಲ್ಲ ರೆಡಿ ಆಯಿತು. ನಾನು ಸ್ಟವ್ ಮೇಲಿಂದ ತೆಗೆದಿಟ್ಟಿದ್ದೀನಿ. ಓಪನ್ ಮಾಡಿದಾಗ ಒಳ್ಳೆ ಸ್ಮೆಲ್ ಬರ್ತಾ ಇದೆ ನಮ್ಮ ಕಷಾಯದ್ದು. ಇನ್ನಿದಕ್ಕೆ ನಾವು ಒಂದು 1/4 ಚಮಚ ಅರಶಿನ ಹುಡಿಯನ್ನು ಹಾಕಬೇಕು. ನಿಮ್ಮ ಹತ್ರ ಇಡೀ ಹೋಳು ಅರಶಿನ ಇದ್ದರೆ ನೀವು ಕಷಾಯ ಮಾಡುವಾಗಲೇ ಅದನ್ನು ಜಜ್ಜಿ ಹಾಕಿ ಕುದಿಸ್ಬೋದು. ಹುಡಿ ಆದರೆ ಸ್ಟವ್ ಮೇಲಿಂದ ತೆಗೆದಿಟ್ಟು ಆದಮೇಲೆ ಒಂದು 1/4 ಚಮಚ ಅರಶಿನ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಈ ಕಷಾಯವನ್ನು ಇದೇ ರೀತಿ ಬಿಡಬೇಕು. ಆ ಅರಶಿನ ಹುಡಿ ಎಲ್ಲ ಅದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನೋಡಿ 5 ನಿಮಿಷ ಆಯಿತು. ಕಷಾಯವನ್ನು ಓಪನ್ ಮಾಡ್ತಾ ಇದ್ದೀನಿ. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಶುಂಠಿ, ಬೆಳ್ಳುಳ್ಳಿ, ಅದೇ ರೀತಿ ನಿಂಬೆಹಣ್ಣು, ಇದರದೆಲ್ಲ ಅರಶಿನ ಹುಡಿದೆಲ್ಲ. ಇನ್ನಿದನ್ನು ಸೋಸಿ ತೆಗಿಬೇಕು. ಸೋಸುವಾಗ ಸಹ ನಾವು ಒಂದು ಲೋಟಕ್ಕೆ ನೋಡಿ 1 ಲೋಟ ಕಷಾಯ ಆಗಿದೆ. ಈಗ ಆ ನಿಂಬೆಹಣ್ಣೆಲ್ಲ ಇದೆ ನೋಡಿ, ಆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಇದೇ ರೀತಿ ಪ್ರೆಸ್ ಮಾಡಿ ನಾವು ಅದರೊಳಗಡೆ ಇರುವ ಜ್ಯೂಸನ್ನೆಲ್ಲ ತೆಗಿಬೇಕು. ನೋಡಿ ಇದೇ ರೀತಿ. ಇನ್ನು ಇದನ್ನು ಕುಡಿಯುವುದು ನಾವು ಗುಳುಂಕಂತ ಒಂದೇ ಸರಿ ಈ ಕಷಾಯವನ್ನು ಕುಡಿಬಾರ್ದು. ಇದು ಸ್ವಲ್ಪ ಖಾರ ಇರುತ್ತೆ. ಮಕ್ಕಳಿಗೆ ಕೊಡೋದಾದರೆ ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕೊಡಬೇಕು. ಇಷ್ಟು ಸ್ಟ್ರಾಂಗ್ ಆಗಿರುವ ಕಷಾಯವನ್ನು ಮಕ್ಕಳಿಗೆ ಕೊಡಬಾರ್ದು. ದೊಡ್ಡವರಿಗಾದರೆ ಕುಡಿಬೋದು. ಆದರೆ ಬರೀ ಹೊಟ್ಟೆಯಲ್ಲಿ ಯಾವತ್ತೂ ನೀವು ಈ ಕಷಾಯವನ್ನು ಕುಡಿಯಬಾರ್ದು. ಹೊಟ್ಟೆ ಫುಲ್ಲು ಊಟ ಮಾಡಿ ನಾವು ಮಾತ್ರೆ ಮೆಡಿಸಿನ್ ಎಲ್ಲ ತಗೊಳ್ತೀವಲ್ಲ, ಅದೇ ಪ್ರೊಸೀಜರಲ್ಲಿ 1 ಲೋಟ ಕಷಾಯವನ್ನು ರೆಡಿ ಮಾಡಿ ಊಟ ಆದಮೇಲೆ 1/4 ಭಾಗ ಕಷಾಯವನ್ನು ಕುಡಿಬೇಕು. ಆಮೇಲೆ ನೆಕ್ಸ್ಟ್ ನಮ್ಮದು ಲಂಚ ಮೀಲ ಆದಮೇಲೆ ಇನ್ನೂ ಒಂದು 1/4 ಲೋಟ, ಒಂದು ದಿನದಲ್ಲಿ 1 ಲೋಟ ಕಷಾಯವನ್ನು ಕುಡಿಬೇಕು. ಇದರ ಟೇಸ್ಟ್ ನಿಮಗೆ ಇದೇ ರೀತಿ ಕುಡಿಲಿಕ್ಕೆ ಟೇಸ್ಟ್ ಇಷ್ಟ ಆಗಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ನಿಮಗೆ ಕುಡಿಬೋದು. ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬಿಸಿ ನೀರನ್ನು ಸಹ ಸೇರಿಸಿ ಕೊಡಬೇಕು. ನಾನು ಹೇಳಿದಲ್ಲ, ಒಂದೇ ಸರಿ ಗುಳುಮ್ಮಂತ ಈ ಕಷಾಯ ಇಡೀ ಕುಡಿಬಾರ್ದು. 1 ಲೋಟ ಕಷಾಯವನ್ನು 3 ಹೊತ್ತು ಊಟ ಆದ ಮೇಲೆ ನಾವಿದನ್ನು ಸೇವಿಸಬೇಕು.